ಆಲ್ರೈಟ್ ಫ್ರೆಂಡ್ಸ್, ಕಾರ್ನ ಅಲ್ಲಿ ಪಾರ್ಕ್ ಮಾಡಿ ಆಯಿತು. ಜೀಪಲ್ಲಿ ನಾನು ಅನಿಲು ಒಂದು ಡೇಟ್ಗೆ ಒಂದು ಜಾಗಕ್ಕೆ ಹೋಗ್ತಾ ಇದ್ವಿ, ಬ್ಯೂಟಿಫುಲ್ ಆಗಿರೋ ಜಾಗಕ್ಕೆ. ಸೊ ಆ ಜಾಗಕ್ಕೆ ಹೋಗೋಕ್ಕೆ 3 ಕಿಲೋಮೀಟರ್ ಇದೇ ಥರನೇ ಆಫ್ ರೋಡಿಂಗ್ ಹೋಗಬೇಕು ಈ ಜೀಪಲ್ಲಿ. ತುಂಬಾ ಚೆನ್ನಾಗಿದೆ. ನಾನು ಜಾಸ್ತಿ ಎಡಿಟ್ ಮಾಡೋಕ್ಕೆ ಹೋಗಲಿಲ್ಲ, ನಿಮಗೆ ಬೋರ್ ಆಗೋದಿಲ್ಲ. ಈ ವಿಡಿಯೋನ ಹಾಗೆ ನೋಡ್ತಾ ಇರಿ ಯಾವ ಥರ ಇದೆ ಜಾಗ ಅಂತ. ಈ ಆಫ್ ರೋಡಿಂಗ್ ಡ್ರೈವಲ್ಲಿ ಹೋಗ್ತಾ 2-3 ಪುಟ್ಟಾಣಿ ವಾಟರ್ಫಾಲ್ ಸಹ ಕಾಣ್ಬೋದು. ರೈಟ್, ಈ ಜಾಗನ ನೋಡಿ ಹೇಗಿದೆ ಅಂತ. ಇದ್ರ ಮೇಲೆ ನಾವೀಗ ಕ್ರಾಸ್ ಮಾಡಬೇಕು, ಜೀಪಲ್ಲಿ ನಾವು ಕ್ರಾಸ್ ಮಾಡಬೇಕು. ವೆಯ್ಟ್ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ಡ್ರೈವರ್ ಹೇಳಿದ್ರು ಫೋರ್ಸ್ ಜಾಸ್ತಿ ಇದೆ, ಸ್ವಲ್ಪ ವೆಯ್ಟ್ ಮಾಡೋಣ ಅಂತ. ನಾನು ಕೇಳಿದೆ ಅವ್ರನ್ನ, ಹಾಗೆ ರೋಪ್ ಬೇರೆ ಇದೆ ಅಲ್ವಾ, ನಾವು ಕ್ರಾಸ್ ಮಾಡಿ ಹಾಗೆ ಹೋಗ್ಬೋದಾ ಅಂತ. ಹೋಗ್ಬೋದು, ನಾನು ಟ್ರೈ ಸಹ ಮಾಡಿದ್ದೀನಿ, ನಾನು ಕ್ರಾಸ್ ಮಾಡಿದೆ. ಇದ್ರ ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ನನ್ನ ಮೈಂಡ್ ಬ್ಲೋಯಿಂಗ್ ಅಂತಲೇ ಹೇಳ್ತೀನಿ. ಬರಲಿಲ್ಲ, ನಾನು ಒಬ್ಬಳೇ ಕ್ರಾಸ್ ಮಾಡಿದೆ. ಅವ್ರಿಗೆ ಸ್ವಲ್ಪ ವಾಟರ್ ಫೋಬಿಯಾ ಇದೆ, ಅವ್ರು ಜೀಪಲ್ಲೇ ಕ್ರಾಸ್ ಮಾಡಿ ಬಂದರು. ಹೊಟ್ಟೆ ಇದೆ ಅಂತ ಹಿಂದಗಡೆ ನೋಡ್ಬೋದು, ಎಷ್ಟು ಫುಲ್ ಪಿಚ್ ಡಾರ್ಕ್ ಇದೆ, ಏನು ಕಾಣಲ್ಲ. ನಾನು ಮಾರ್ನಿಂಗ್ ಬೆಳಗ್ಗೆ ತೋರಿಸ್ತೀನಿ ಫುಲ್ ರೆಸಾರ್ಟ್ ಯಾವ ಥರ ಇದೆ ಅಂತ. ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ವಾಯ್ನಾಡಲ್ಲಿರೋ ಒಂದು ರೆಸಾರ್ಟಲ್ಲಿ ಇದ್ದೀವಿ ನಾವು. ಈ ರೆಸಾರ್ಟ್ ಒಂದು ಪ್ರಕೃತಿ ಮಧ್ಯದಲ್ಲಿ ಒಂದು ಗೂಡು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಈ ರೆಸಾರ್ಟು. ಈ ರೆಸಾರ್ಟ್ ಒಂದು ಲ್ಯಾಂಟನ್ ಸ್ಟೇ ಅಂತ. ಬೆಂಗಳೂರಿನ ಈ ರೆಸಾರ್ಟ್ಗೆ 375 ಕಿಲೋಮೀಟರ್ಸ್ ಆ್ಯಾವ್ರೇಜ್ ಆಗುತ್ತೆ. ಅಲ್ಲಿಂದ ಇಲ್ಲಿಗೆ ಈ ರೆಸಾರ್ಟ್ ಮೇಲೆ ಬರಲಿಕ್ಕೆ ಕಾರೇನು ಆಗೋದೇ ಇಲ್ಲ. ಕೆಳಗಡೆ ಯೂಸ್ ಪ್ರಾಪರ್ಟಿಯಲ್ಲೇ ಕಾರ್ ಪಾರ್ಕಿಂಗ್ ಇದೆ. ಆ ಕಾರ್ ಪಾರ್ಕಿಂಗ್ ಜಾಗದಲ್ಲಿ ಪಾರ್ಕ್ ಮಾಡಿ ಇವರು ಜೀಪ್ನ ಪ್ರೊವೈಡ್ ಮಾಡ್ತಾರೆ. ಜೀಪಿಂದ ಇಲ್ಲಿ ಬರೋಷ್ಟಕ್ಕೆ 3 ಕಿಲೋಮೀಟರು. ಆ 3 ಕಿಲೋಮೀಟರ್ ರೈಡ್ ಖಂಡಿತ ನಿಮಗೆ ಅಕಸ್ಮಾತ್ ಈಗ ಬರಬೇಕು ಅಂತ ಅಂದರೆ ಆ 3 ಕಿಲೋಮೀಟರ್ ಡ್ರೈವ್ ಇರುತ್ತಲ್ಲ, ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಆಫ್ ರೋಡ್ ಡ್ರೈವಿಂಗು ತುಂಬಾ ಚೆನ್ನಾಗಿದೆ. ರೆಸಾರ್ಟ್ ಎಂಟರ್ ಆಗ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ ನದಿ ಕಾಣುತ್ತೆ ನಿಮಗೆ. ತುಂಬ ಜೋರಾಗಿ ನದಿ ಹರಿಯೋ ಥರ ತುಂಬ ಚೆನ್ನಾಗಿದೆ. ಅದರಿಂದ ಮತ್ತು ಆ ಮೊಬೈಲ್ ಫೋನ್ ಕಾಲ್ದಿಂದ ಎಲ್ಲದರಿಂದನೂ ಒಂದು ವೀಕೆಂಡ್ ರಿಫ್ರೆಶಿಂಗ್ ಆಗಿ ಬೇಕು ಅಂತ ಹೇಳಿದರೆ ಈ ಪ್ಲೇಸು ಪರ್ಫೆಕ್ಟ್ ಪ್ಲೇಸ್ ಅಂತಲೇ ಹೇಳ್ತೀನಿ. ಆಮೇಲೆ ಈ ರೆಸಾರ್ಟ್ನ ಮ್ಯಾನೇಜರ್ ಈ ಪ್ಲೇಸ್ ಬಗ್ಗೆ ಏನು ಹೇಳ್ತಾರೆ ಅಂತಲೇ ನೋಡೋಣ. Hello, hi everyone. I'm Vinod and this place is called Lantern Stay. It's in a place called Mepadi in Wayanad district in Kerala. So talking about this place, this is actually a adventurous place. You need to come on an off-road drive to reach this resort, and it's located very close to the forest in a pristine environment with a stream flowing down. And we have got 7 cottages here, 2 villas, 2 wooden cottages, 2 suite rooms and 1 tree house. We also have a camping here, camping site that's coming up. We'll be having some tents and all for those adventurous people.
Okay, as of now, we have the campfire in the evening. We do take the guests for a nature walk in the morning. Then we are also having a recreational area. So that will have a library, then a TV room, and some indoor games like table tennis, snooker, and all. Then again, we are having a camping site which is under construction. Will be ready in another 2 to 4 weeks. The specialty that I would like to highlight is that this place runs entirely on solar power. Oh, okay. And as a backup, we have generator. And also during monsoon, we have a power generating dynamo, Oh, nice. which generates idle power. Very nice. So we use that for the power purpose here. We do not have any regular electricity here. ಸೊ ಇಲ್ಲಿ ಇದು ಎಂಟ್ರೆನ್ಸ್ ಓಕೆನಾ, ಅದು ಒಂದು ಕಾಣಿಸ್ತಾ ಇದೆಯಲ್ಲ, ಅದೊಂದು ವಿಲ್ಲಾ. ಆಮೇಲೆ ಇಲ್ಲಿ ಇದೊಂದು ವಿಲ್ಲಾ, ಇದು 2 ವಿಲ್ಲಾ. ಆಮೇಲೆ ಅದು ಮೇಲೆ ಬಂದು ಅದೊಂದು ಟ್ರೀ ಹೌಸ್. ಅದು ಅದು ಬಂದು ಕಾಟೇಜಸ್, ವುಡನ್ ಕಾಟೇಜಸ್. ಇಲ್ಲಂಗೆ ಲೆಫ್ಟ್ ಸೈಡಲ್ಲಿ ಕಾಣ್ತಾ ಇದೆಯಾ, ಇಲ್ಲ ಇದು ಡೈನಿಂಗ್ ಏರಿಯಾ. ಇಲ್ಲೇ ಊಟ, ಬ್ರೇಕ್ಫಾಸ್ಟ್ ಎಲ್ಲ ಇಲ್ಲೇ ಕೊಡ್ತಾರೆ. ಆದರೆ ಎದುರುಗಡೆ ಇದು ರಿಸೆಪ್ಷನ್ ಏರಿಯಾ, ಅದು ಕತ್ತಲಿದೆ, ಸ್ವಲ್ಪ ಕಾಣಿಸ್ಲಿಕ್ಕಾಗಲಿಲ್ಲ. ಒಳಗಡೆ ಬಂತಂದರೆ ಲೆಫ್ಟ್ ಸೈಡಲ್ಲಿ ಇದೆ ಕಿಚನ್ ಏರಿಯಾ ಇದು. ನೀವೇನು ನೋಡ್ತಾ ಇದ್ದೀರಾ ಇಲ್ಲಿ, ಇದೆಲ್ಲ ರೆಸಾರ್ಟ್ನ ಸುತ್ತಮುತ್ತ ಇರೋ ಜಾಗ ಇದು. ಚೆನ್ನಾಗಿದೆ ವೆದರು. ಇನ್ನು 4:45 ಆಯ್ತು ಇವಾಗ. ತುಂಬಾ ಚಳಿ ಇದೆ ಹೊರಗಡೆ. ಮಧ್ಯಾಹ್ನ ಊಟಕ್ಕೆ ಫಿಶ್ ಕೊಟ್ಟಿದ್ರು. ನೆನ್ನೆಗಿಂತ ಸ್ವಲ್ಪ ಚೆನ್ನಾಗಿತ್ತು ಫಿಶ್ಶು, ಪರವಾಗಿಲ್ಲ. ವೆಜ್ ಊಟ, ಅನ್ನ, ರಸ, ಎಷ್ಟೋ ಒಂದು 3ರಿಂದ 4 ಜಾಗ ಏನೋ ಸೈಟ್ ಸೀಯಿಂಗ್ ಕರ್ಕೊಂಡು ಹೋಗ್ತೀನಿ. ಕಂಪ್ಲೀಟ್ ವಯನಾಡ್ ಕರ್ಕೊಂಡು ಹೋಗ್ತೀವಿ. 2,500 ಅಂತ ಏನೋ ಹೇಳಿದ್ರು. 2,500 ರುಪೀಸ್ ಕಂಪ್ಲೀಟ್ ಇದು ರೆಸಾರ್ಟ್ ಕಡೆಯಿಂದ. ಸೊ ನಮಗೆ ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಏನಕ್ಕೆ ಬೇಡ, ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದ್ರ ಸ್ಪಾಲಿ ಮಸಾಜ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ. ಅನಿಲ್ ಹೋಗಿದ್ದಾರೆ ಮಸಾಜ್ಗೆ, ಆ್ಯಕ್ಚುಲಿ ಫುಲ್ ಬಾಡಿ ಮಸಾಜ್ಗೆ. ಅವ್ರು ಬಂದಮೇಲೆ ಕೇಳೋಣ ಮಸಾಜ್ದು ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅಂತ. ಒಳಗಡೆ ಇಂಟೀರಿಯರ್ಸ್, ಕಾಟೇಜ್ ಇಂಟೀರಿಯರ್ಸ್ ತೋರಿಸೋಣ ಅಂತ ಅಂದ್ಕೊಂಡೆ, ಆದರೆ ಇವಾಗ ಬೇಡ, ನಾನು ನಾಳೆ ಬೆಳಗ್ಗೆ ತೋರಿಸ್ತೀನಿ. ಇವಾಗ ತುಂಬಾ ಇಷ್ಟ ಆಯಿತು. ಎಸ್ಪೆಷಲಿ ಬಾತ್ರೂಮ್ ಇಂಟೀರಿಯರ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಬೆಳಗ್ಗೆ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಇಂಟೀರಿಯರ್ಸ್ ಅಂತ. ಈಗ ಬಂದರು ಮಸಾಜಿಂದ, ಬನ್ನಿ ಕೇಳೋಣ ಅವ್ರದ್ದು ಮಸಾಜ್ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅಂತ. ಅನಿ, ಮಸಾಜ್ ಹೆಂಗಿತ್ತ? ನೀ ಚೆನ್ನಾಗಿತ್ತಾ? ಫುಲ್
ರಿಸ್ಕ್ ಆಗ್ಬಿಟ್ಟ ಸತ್ಯ. ಮೊದಲೇ ಸರಿ ನನಗೆ ನೋವು ಮಾಡ್ದವ್ ನಿಮ್ಗೆ ಒಬ್ಬನೇ ನೋಡೋಕೆ ವೈಕ್ಲ ಥರ ಕಟ್ಟಿ ಸಿಗ್ತಾವನ್ನ ಹಾಕಿ ಸಾಕ ಸರ್ ಅಂದ್ಕೊಂಡು ರಿಸ್ಕ್ ಆಗ್ಬಿಟ್ಟ ಎಲ್ಲ ಕಡೆ. ಏನು ಪ್ರೊಫೆಷನಲ್ ಆಗಿದೆ ಅಂತ ಅನ್ಸುತ್ತಾ? ಗೊತ್ತಿಲ್ಲ, ಅದೇ Okay, ಓಕೆನಾ? ಅವ್ನೇ ಕಲ್ತ್ಕೊಂಡಿರೋದು ಅನ್ಸುತ್ತೆ, ಇಲ್ಲಿ ಯಾರೋ ಕಲ್ಸಿರ್ಬೇಕು. ಓ, ಆಸ್ ಥೆರಪಿಸ್ಟ್ ಅನ್ನಂಗೆ ಹೇಳಂಗೇನಿಲ್ಲ. ಥೆರಪಿಸ್ಟ್ ಚೆನ್ನಾಗೇನಿಲ್ಲ ಅವನು. ಓಕೆ. ಅದೇ ನಾರ್ಮಲ್ ಆಗಿ ಎಲ್ಲರೂ ಹೆಂಗೆ ಬಾಡಿ ಮಸಾಜ್ ಮಾಡ್ತಾರೋ ಹಂಗೆ ಮಾಡ್ತಾರೆ. ಮಾಡು. It was a great stay here. We really enjoyed. Definitely, we are going to come on and off here to the resort. So yesterday, Mr. Vinod spoke regarding the resort, and moreover, I just wanted to ask a few more questions on this. When did you start this resort? This is now 9 years. Okay, so it's been 9 years since It's you been 9 started this resort. Okay, so what made you to take this name as Lantern? That's because this area doesn't have regular electricity connection. Okay, When we started this place, almost 6 kilometers away where the place where KSEB used to give the electricity supply. okay, From there onwards there is no supply. okay, So we know that there won't be electricity supply. We actually thought of showing that we will generate electricity by means of solar and dynamo. That's what we are doing right now. Also. We don't have anything. We don't have anything, any electricity connection as such now. okay, So that's why we had an idea of showing lanterns. okay. And when we started our resort, say 8-9 years back, we used to have lanterns in the room. Okay, there was no electricity. There was no electricity. We started without electricity. Wow, okay. But there were a little bit of drawbacks in that. So I What is understood the the drawbacks is that the fumes which is coming out of lanterns, the smell, is the smell of kerosene which comes out. The smell of kerosene. But people from Bangalore, from Chennai and things are coming. People are coming to this place is because to find out the smell of the forest. Which I thought that even while sleeping also you need the smell of the forest and the sound which you are already getting. So that is why we stopped lanterns using into the rooms. Nice, very nice. Sir, and how big is this property, sir? This is 11.5 acres. Okay, so 11.5 acres ಅಲ್ಲಿ ಈ ರೆಸಾರ್ಟ್ ಇದೆ. And what is the main thing? It is different from other resorts in Wayanad. The Grizzly is a place. Is it? This is 4,200 feet above sea level. Okay, this is the only resort. Only resort which is 4,200 feet above the sea level. Okay. And we are the
place, which is the first private property among Chembra, highest peak. We are on Chembra right now. Okay. And this Chembra peak right now, and this is 4,200 feet above sea level. And there is a perennial stream which is flowing through the property. This is 365 days. The stream is 365 days. This is what it suits this place. There are 160 identified species of birds in this place. 60 varieties of identified. 160 varieties of birds na identify ಮಾಡ್ಬೋದಂತೆ ಈ ಪ್ಲೇಸ್ ಅಲ್ಲಿ. There is Malabar squirrel, there is Malabar whistling thrush. So that whistle. Okay. That these are all the uniqueness of this place. Wow. This birds are you are not hearing is just because of the gushing of the water. The water gets lesser than you can hear the bird noise coming out. Okay. Very exciting actually. So any other things you wanted to tell regarding this place to our viewers, please? You should come here and experience. That's the thing which I can say. These words cannot be mentioned. ಡೆಫಿನೆಟ್ಲಿ ಈ ರೆಸಾರ್ಟ್ ಬಗ್ಗೆ ಹೇಳೋದಕ್ಕಿಂತ ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಡೆಫಿನೆಟ್ಲಿ ವೀಕೆಂಡ್ ಏನಾದರೂ ನಿಮಗೆ ರಿಫ್ರೆಶಿಂಗ್ ಬೇಕು ಅಂತ ಅಂದರೆ ಈ ನೇಚರ್ ಫಾರೆಸ್ಟ್ ಲೈಕ್ ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ ದಿಸ್ ಇಸ್ ದ ರೈಟ್ ಪ್ಲೇಸ್ ಫಾರ್ ಯು ಗೈಸ್. ಇದ್ರ ಡೀಟೇಲ್ಸ್ನ ಮತ್ತು ರೆಸಾರ್ಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಸರ್ದು ಮತ್ತು ಮಿಸ್ಟರ್ ವಿನೋದ್ದು ಕಾಂಟ್ಯಾಕ್ಟ್ ಡೀಟೇಲ್ಸು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಏನಾದರೂ ಬೇರೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕು ಅಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಪ್ಲೀಸ್ ಈ ಪ್ಲೇಸ್ನ ವಿಸಿಟ್ ಮಾಡಿ. ಡೆಫಿನೆಟ್ಲಿ ಆಲ್ ಯು ಗೈಸ್ ವಿಲ್ ಡೆಫಿನೆಟ್ಲಿ ಲೈಕ್ ಇಟ್ ಆ್ಯಂಡ್ ಡೆಫಿನೆಟ್ಲಿ ಸೆಕೆಂಡ್ ಟೈಮ್ ಬರ್ತೀನಿ. ನಾನಂತೂ ಡೆಫಿನೆಟ್ಲಿ ಸೆಕೆಂಡ್ ಟೈಮ್ ಬಂದೇ ಬರ್ತೀನಿ. ಥ್ಯಾಂಕ್ ಯು. ಸ್ಟೇ ಟ್ಯೂನ್ಡ್ ಗೈಸ್. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಆಯಿತು, ಟ್ರಿಪ್ ಎಲ್ಲ ಆಯಿತು, ಎಲ್ಲ ಪ್ಯಾಕ್ ಎಲ್ಲ ಮಾಡಿದ್ವಿ. ಮ್ಯಾನೇಜಿಂಗ್ ಪಾರ್ಟ್ನರ್ನ ಮಾತಾಡಿಸಿದ್ದು ನೋಡಿದ್ರಲ್ಲ, ಕೇಳಿಸ್ಕೊಂಡ್ರಲ್ಲ ಈ ರೆಸಾರ್ಟ್ ಬಗ್ಗೆ ಏನು ಹೇಳಿದ್ರು ಅಂತ, ಜಾಗದ ಬಗ್ಗೆ ಏನು ಹೇಳಿದ್ರು ಅಂತ. ನಿನ್ನೆ ಹೇಳ್ದಂಗೆ ನಾನು ಕಾಟೇಜ್ ಒಳಗಡೆ ಇಂಟೀರಿಯರ್ಸ್ ಹೇಗಿದೆ ಅಂತ ತೋರಿಸ್ತೀನಿ ಅಂತ ಹೇಳಿದೆ. ಬನ್ನಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಓಕೆ, ಕಾಟೇಜ್ ಎಂಟ್ರೆನ್ಸ್ ಆಗ್ತಿದ್ದಂಗೆ ರೈಟ್ ಸೈಡಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇದೆ. ಹಾಯ್, ಡ್ರೆಸ್ಸಿಂಗ್ ಟೇಬಲ್ ಕೆಳಗಡೆ ಒಂದು ಪುಟ್ಟು ಡ್ರಾಯರ್ ಥರ ಕೊಟ್ಟಿದ್ದಾರೆ. ಮತ್ತು ರೈಟ್ ಸೈಡಲ್ಲಿ ವಾರ್ಡ್ರೋಬ್, ಬೇಕಾದ ಬಟ್ಟೆಗಳನ್ನ ಜೋಡಿಸ್ಕೊಳ್ಳೋಕ್ಕೆ. ಹಾಗೇ ಮುಂದೆ ಹೋಗೋಣ. ಓಕೆ, ಆಯಿತು. ಈ ಥರ ಇದೆ ನೋಡಿ. ಸೊ ಮೇಲೆ ಹಿಂಗೆ. ಸೊ ಕಾಟೇಜ್ ಹೊರಗಡೆ ವ್ಯೂ ಯಾವ ಥರ ಇದೆ ಗೊತ್ತಾ? ಸೊ ಇದು ಕಾಟೇಜ್ ಇನ್ ಬ್ಯಾಲ್ಕನಿ ವ್ಯೂ. ಕರ್ಟನ್ ತೆಗೆದ್ರೆ ಈ ಥರ ವ್ಯೂ ಕಾಣುತ್ತೆ. ವಾವ್, ಬೆಂಗಳೂರಿಗೆ ಹೋಗೋಕ್ಕೆ ಮನಸ್ಸೇ ಆಗ್ತಿಲ್ಲ. ಏನು ಮಾಡೋದು, ಹೋಗಲೇಬೇಕು. ಈ ಜಾಗ ನೋಡಿದ್ರೆ ನಿಜವಾಗ್ಲೂ ಇಲ್ಲೇ ಇದ್ಬಿಡೋಣ ಅಂತಲೇ ಅನಿಸ್ತಾ ಇದೆ. ಪಕ್ಕದಲ್ಲಿ ಅದು ರಿವರ್ ಸೌಂಡ್ ಮಾತ್ರನೇ ಕೇಳುತ್ತೆ. ಆಚೆ ಹೋಯ್ತು ಅಂದರೆ ಮತ್ತು ನಿಮ್ಗೆ ಇನ್ನೊಂದು ಜಾಗ ತೋರಿಸ್ತೀನಿ ಬನ್ನಿ. ತುಂಬಾ ಬ್ಯೂಟಿಫುಲ್ ಆಗಿದೆ ರೀ ಈ ಜಾಗ ಅಂತೂ. ವಾಶ್ರೂಮ್ ಕಂಡ್ರಿ. ಸೊ ಇಲ್ಲಿನ ಲೆಫ್ಟ್ ಸೈಡಲ್ಲಿ ಎಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ ಅಂದರೆ ಇವರು ಪೆಬಲ್ಸ್ ಎಲ್ಲ ಹಾಕಿ ಮೇಲೆ ಕಂಪ್ಲೀಟಾಗಿ ಓಪನ್ ಇದು ಮಾಡಿಬಿಡಿ, ಓಪನ್ ಆಗಿ ಕೊಟ್ಟಿದ್ದಾರೆ. ಮೇಲೆ ಗಿಡಗಳೆಲ್ಲ ಮಳೆ ಬಿದ್ರೂ ಸಹ ಬೀಳುತ್ತೆ, ಹನಿ ಬೀಳುತ್ತೆ ಒಳಗಡೆನೂ. ತುಂಬಾ ಬ್ಯೂಟಿಫುಲ್ ಆಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಅದು. ಆಮೇಲೆ ನಿಂತ್ಕೊಂಡು ಸ್ನಾನ ಮಾಡಲಿಕ್ಕೂ ಸಹ ಅಷ್ಟೇ, ಕೆಳಗಡೆ ನೀರು ಹೋಗ್ಲಿಕ್ಕೂ ತುಂಬಾ ನ್ಯಾಚುರಲ್ ಆಗಿದೆ ನೋಡಿ. ಓಕೆ ಫ್ರೆಂಡ್ಸ್, ಅನಿಲ್ ಆಚೆ ಕಡೆ ಕಾಯ್ತಾ ಇದ್ದಾರೆ ಜೀಪ್ ಹೊರಡಲಿಕ್ಕೆ. ನಾನು ಮತ್ತೆ ಹೋಗ್ತಾ ನಿಮಗೆ ಖಂಡಿತ ಸಿಗ್ತೀನಿ. ಅಂಟಿಲ್ ದೆನ್ ಸ್ಟೇ ಟ್ಯೂನ್ಡ್, ಆಯಿತಾ? ನೋಡ್ತಾ ಇರಿ.